ಹಾಯ್ ನಮಸ್ತೆ, ಹಾಗೇನೆ ಹಾಬೀಸ್ ಚಾನಲ್ಗೆ ಸ್ವಾಗತ. ಇವತ್ತೊಂದು ಸ್ಪೆಷಲ್ ಸಾರಿನ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಅದೇನೆಂದರೆ ಮಾವಿನ ಹಣ್ಣಿನ ಸಾರು. ಈ ಸಾರನ್ನು ಕಾಡು ಮಾವಿನ ಹಣ್ಣು ಅಥವಾ ಕಾಟು ಮಾವಿನ ಹಣ್ಣು ಯೂಸ್ ಮಾಡಿ ಮಾಡ್ತಾರೆ. ಈಗ ಮಾವಿನ ಹಣ್ಣಿನ ಸಾರು ಹೇಗೆ ಮಾಡೋದು ನೋಡುವ. ಫಸ್ಟಿಗೆ 5-6 ಮಾವಿನ ಹಣ್ಣನ್ನು ಚೆನ್ನಾಗಿ ವಾಶ್ ಮಾಡಿ ಸಿಪ್ಪೆ ತೆಗೆದು ಇಟ್ಕೊಳ್ಳಿ. ಹೀಗೆ ಈಗ ಈ ಸಿಪ್ಪೆಗೆ ನೀರು ಹಾಕಿ ಹಿಂಡಿ ಮಾವಿನ ಸಿಪ್ಪೆಯಲ್ಲಿರುವ ರಸವನ್ನು ತೆಗೆಯಿರಿ. ಹೀಗೆ ಒಂದೆರಡು ಸಲ ಹೀಗೆ ನೀರು ಹಾಕಿ ಕೈಯಲ್ಲಿ ಹಿಚುಕಿ ಆ ರಸವನ್ನು ಮಾವಿನ ಹಣ್ಣು ಹಾಕಿದ ಪಾತ್ರೆಗೆ, ಅಂದರೆ ನೀವು ಸಾರು ಮಾಡುವ ಪಾತ್ರೆಗೆ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ದೊಡ್ಡ ಲಿಂಬೆ ಗಾತ್ರದ ಬೆಲ್ಲ ಹಾಕಿ. ಮಾವಿನ ಹಣ್ಣಿನ ರುಚಿಯ ಮೇಲೆ ಸಾರಿಗೆ ಹಾಕುವ ಬೆಲ್ಲ ಉಪ್ಪು ಖಾರ ಡಿಪೆಂಡ್ ಆಗಿರ್ತದೆ. ಒಂದು ಹಸಿಮೆಣಸು ಹಾಕ್ತಾ ಇದ್ದೇನೆ. ಒಂದು ಅರ್ಧ ಸ್ಪೂನ್ ಮೆಣಸಿನ ಹುಡಿ ಹಾಕಿ ನಿಮ್ಮ ರುಚಿಗೆ ತಕ್ಕಷ್ಟು, ನಿಮ್ಮ ಖಾರಕ್ಕೆ ಬೇಕಾದಷ್ಟು ಹಾಕಿ. ಈಗ ಒಮ್ಮೆ ಮಿಕ್ಸ್ ಮಾಡಿ ಸ್ಟವ್ ಆನ್ ಮಾಡಿ ಚೆನ್ನಾಗಿ ಕುದಿಸಿ ಈ ಸಾರನ್ನು. ಈಗ ಚೆನ್ನಾಗಿ ಕುದಿತಾ ಇದೆ ಸಾರು. ಒಮ್ಮೆ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿ. ಈಗ ಒಗ್ಗರಣೆ ಮಾಡುವ ಒಂದು ಸ್ಪೂನ್ ಎಣ್ಣೆ ಬಿಸಿ ಮಾಡಿ, ಅರ್ಧ ಸ್ಪೂನ್ ಸಾಸಿವೆ ಹಾಕಿ, ಒಂದು ಒಣಮೆಣಸು ಕಟ್ ಮಾಡಿ ಹಾಕ್ತಾ ಇದ್ದೇನೆ, 6-7 ಕರಿಬೇವಿನ ಎಲೆ ಹಾಕಿ ಈ ಒಗ್ಗರಣೆಯನ್ನು ಸಾರಿಗೆ ಹಾಕಿದರೆ ರುಚಿಯಾದ ಮಾವಿನ ಹಣ್ಣಿನ ಸಾರು ರೆಡಿ ಟು ಸರ್ವ್. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಬಾಯ್ ಬಾಯ್.